ರಿಪೀಸಿ ಏನ್ರಿ ಬುಕ್ಕ ನೋಡ್ತಾ ಇದ್ದೀರಾ? ಹಾಕ್ರಿ ಬೇಡಿ ಅವನಿಗೆ. ಸರ್ ಸರ್ ದಯವಿಟ್ಟು ನನ್ನ ಗಂಡನ ಬಿಟ್ಬಿಡಿ ಸರ್. ಇವಾಗ ನೀವು ಇವ್ರನ್ನ ಕರ್ಕೊಂಡೋದ್ರೆ ಊರವ್ರಿಗೆಲ್ಲ ವಿಷಯ ಗೊತ್ತಾಗುತ್ತೆ, ನಮ್ಮ ಅಣ್ಣಂಗೂ ಗೊತ್ತಾಗೋಗುತ್ತೆ. ಸರ್ ಸರಿ ಆಗಿದ್ದೇನೋ ಆಗೋಗ್ಬಿಟ್ಟಿದೆ, ನಾವು ಮನೆಯರೆಲ್ಲ ಸೇರ್ಕೊಂಡು ಬುದ್ಧಿ ಹೇಳ್ತೀವಿ. ಸರ್ ಸರ್ ರೀ ಹೇಳ್ರಿ, ಬೇಡ ಅಂತ ಹೇಳ್ರಿ. ನೀನು ಅಪ್ಪ ಅಪ್ಪ ಅಪ್ಪ. ಅಯ್ಯೋ ಸರ್ ಸರ್ ರೀ ಸೀನಾ ಸರ್ ಸರ್ ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ. ದೇವಿ ಪುತ್ರ ಶಿವಣ್ಣನ ಮನೆ ಮಗಳನ್ನ ಸೊಸೆಯಾಗಿ ತಂದವನು ನಾನು. ಅವಳನ್ನ ಮನೆ ಮಗಳ ಹಂಗೆ ನೋಡ್ಕೋತೀನಿ. ಈ ನಿರ್ಧಾರನ ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ನಡೀರಿ ಒಳಗೆ. ಮಾವ ನೀವಾದ್ರೂ ಹೇಳಿ ಮಾವ. ನಡೀರಿ ಅನ್ನಲ್ಲ. ನೀವು ನಾಶ ಆಗೋಗ್ತೀರಾ. ಹೆತ್ತ ಮಗನ ಜೈಲ್ಗೆ ಹಾಕ್ಸೋ ಅಂತ ತಂದೆ ನಾನು ಎಲ್ಲೂ ನೋಡಿಲ್ಲ. ನಡೀರಿ, ಸಾಕು. ನಡಿಯವ್ವ ನೀನು. ನನ್ನ ಕಂದ ಮಾನ ಮರ್ಯಾದೆಯಿಂದ ಬದುಕ್ತಿತ್ತು. ಏನೋ ಅನ್ನೋದ್ಸಲ ಮನೆಗೆ ಲೇಟಾಗಿ ಬರೋದು ಬಿಟ್ರೆ ಇನ್ನೇನು ಮಾಡಿತ್ತದು? ಪೊಲೀಸ್ನವ್ರು ಕರ್ಕೊಂಡು ಹೋಗೋಂಥ ಕರ್ಮ ಅದೇನು ಮಾಡಿರ್ಲಿಲ್ಲ. ಆದ್ರೂ ಕರ್ಕೊಂಡು ಹೋಗೋರೆ. ಅತ್ತೆ ಏನೇ ಮಳ್ಳಿ, ಮಾಡೋದ್ನೆಲ್ಲ ಮಾಡಿ ಇವಾಗ ನನ್ನ ಮುಂದೆ ಹತ್ಕೊಂಡ್ಬಂದು ನಿಂತಿದ್ಯಾ? ನಾನೇನ್ ಮಾಡ್ದೆ? ಏನ್ ಮಾಡಿದ್ಯಾ? ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ನಿನ್ ಗಂಡನ್ ಪೊಲೀಸ್ನವ್ರು ಕರ್ಕೊಂಡು ಹೋಗುವಾಗ ಕಾಲಿಗೆ ಬಿದ್ದು ನನ್ ಗಂಡ ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು ತಾನೆ? ಆ ಗುಮನ್ ಗುಸ್ನಾಗ ನಿಂತ್ಬಿಟ್ಲು. ಈಗ ಬಂದವಳು ಹತ್ಕೊಂಡು. ತಾಯಿ ಶಾಪ ಎತ್ತದು ಅಂತ ನಿನ್ಗಿನ್ನೂ ಗೊತ್ತಿಲ್ಲ. ಇವತ್ತು ಅವನನ್ನ ಪೊಲೀಸ್ನವ್ರು ಕರ್ಕೊಂಡು ಹೋದ್ರು ಅಂದ್ರೆ ಅದಕ್ಕೆ ನೀನೇ ಕಾರಣ. ನನ್ ಗಂಡನ್ ರೂಮ್ ಒಳಗೆ ಕರ್ಕೊಂಡೋಗಿ ಅವ್ರಿಗಿಲ್ಸಲ್ಲದೆಲ್ಲ ಹೇಳಿ ಕೋಪ ಬರ್ಸಿದ್ಯಾ? ಅದೇ ಕೋಪದಲ್ಲೇ ಅವರು ಪೊಲೀಸನ್ ಕರ್ಕೊಂಡ್ ಇವತ್ತು. ಅಯ್ಯೋ ಅಂತದೆಲ್ಲ ನಾನು ಏನು ಹೇಳಿಲ್ಲ ಅತ್ತೆ. ದಯವಿಟ್ಟು ನೀವು ನನ್ನ ತಪ್ಪು ತಿಳ್ಕೊಬೇಡಿ. ಏಯ್, ತಪ್ಪು ತಿಳ್ಕೊಳ್ಳೋದು ಏನೇ ಐತೆ? ಎಲ್ಲ ಮುಂದೆನೆ ಕಾಣ್ತಿಲ್ವಾ? ನಿನಗೆ ಪಿಂಕಿ ಜೊತೆ ನನ್ನ ಮಗನ್ ಮದ್ವೆ ಮಾಡ್ಸೋದು ಇಷ್ಟ ಇರ್ಲಿಲ್ಲ. ನಿನಗ್ ಸಿಗದ್ದು ಅವಳಿಗೂ ಸಿಗ್ಬಾರ್ದು ಅನ್ನೋ ಹಠ ನಿನಗೆ. ನನ್ನ ಮಗನ್ ಜೈಲಿಗೆ ಹಾಕ್ಸಿದ್ಯಾ? ನಿನ್ ನಾಶವಾಗಿ ಹೋಗ್ತೀಯಾ? ನಿನ್ ಜೀವನ ನರ್ಕ ಎದ್ದೋಗುತ್ತೆ. ನೀನ್ ಹಾಳಾಗೋದಿಲ್ಲ. ನನ್ನ ಕಣ್ಣಲ್ಲಿ ನೋಡ್ತೀನಿ. ಅಲ್ಲ, ನಾನು ಏನು ತಪ್ಪು ಮಾಡಿಲ್ಲ ಅಂದ್ರು ಯಾಕೆ ನನ್ನ ಮೇಲೆ ಇಂಥ ಆರೋಪ ಎಲ್ಲ ಬರ್ತಾ ಇದೆ? ನನ್ನ ಗಂಡ ಜೈಲಿಗೆ ಹೋಗ್ಲಿ ಅಂತ ನಾನೇ ಏನಾರು ಹೇಳ್ಕೊಡಕ್ಕಾಗತ್ತಾ? ಇಲ್ಲ, ನಮ್ಮನೇಲಿ ಅಂಥ ಬುದ್ಧಿ ಅಂತೂ ಕಲಿಸಿಲ್ಲ ಅತ್ತೆ, ಖಂಡಿತ ಕಲಿಸಿಲ್ಲ. ಈ ಕಡೆ ನೋಡಿದ್ರೆ ಗಂಡ ಜೈಲಿಗೆ ಹೋಗಿದ್ದಾನೆ, ಇಲ್ಲ ಮತ್ತೆ ನನ್ನ ತಪ್ಪು ತಿಳ್ಕೊತಾ ಇದ್ದಾರೆ. ಇದ್ರ ಮಧ್ಯ ಈ ವಿಷಯ ಎಲ್ಲ ಅಣ್ಣಂಗೆ ಗೊತ್ತಾಗೋದ್ರೆ ಈ ಏನಾಗತ್ತೋ ಅನ್ನೋ ಯೋಚನೆ ಬೇರೆ. ಅಯ್ಯೋ, ನಾನು ಎಲ್ಲಿಗೆ ಹೋಗ್ಲಿ? ಏನ್ ಮಾಡ್ಲಿ? ಮಾಕಾಳವ್ವ, ನೀನು ನನ್ನ ಕಾಪಾಡಬೇಕು. ಅಪ್ಪ ಮಾದಪ್ಪ, ನಿನ್ನ ಆಶೀರ್ವಾದ ನನ್ನ ಮೇಲೆ ಇರ್ಲಪ್ಪ. ರಶ್ಮಿ, ಏನವ ಇದು? ನಿದ್ದೆನೆ ಮಾಡದೇ ಇರೋರ ಥರ ಇದೆಯಾ? ಏನಾಯ್ತವ? ಮಾವ, ಏನಾಯ್ತವ ರಶ್ಮಿ? ಹಬ್ಬ ಮಾಡ್ಬೇಕಿವತ್ತು ಅಂಥದ್ರಲ್ಲಿ ನೀನು ನೋಡಿದ್ರೆ ಬೇಜಾರು ಮಾಡ್ಕೊಂಡು ಅಳ್ತಾ ನಿಂತಿದ್ಯಲ್ಲ. ಯಾಕ್ರಿ ಹಬ್ಬ ಮಾಡ್ಬೇಕು? ಹುಡ್ಸ್ದಪ್ಪನೇ ಮಗನ್ ಜೈಲ್ಗೆ ಹಾಕ್ಸ್ ಬಂದವ್ರೆ ಅಂತವಾ? ಲೇ, ಅತ್ತೆ ಮಾವ ಕಾಟ ಕೊಟ್ರೆ
ಸೊಸೆ ಸ್ಟೇಷನ್ಗೆ ಹೋಗೋದು ಸಹಜ. ಇಲ್ಲಿ ಸೊಸೆಗೆ ತೊಂದರೆ ಆಗ್ತಾ ಇದೆ ಅಂತ ಮಾವ ಮಗನ್ನೇ ಒಳಗಾಕ್ಸಿದಾನಲ್ಲ, ಅದಕ್ಕೆ ಹಬ್ಬ ಮಾಡಬೇಕು ಕಣೆ, ಹಬ್ಬ ಮಾಡಬೇಕು. ಮಾವ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ದಯವಿಟ್ಟು ಬನ್ನಿ, ನನ್ನ ಗಂಡನ ಮೊದಲು ಬಿಡಿಸ್ಕೊಂಬರೋಣ. ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಂಡು ಬರೋದಕ್ಕೆ ಖುಷಿ ಆಗತ್ತೆ. ಯಾಕೇಳು? ಮನೆಗೆ ಚಿನ್ನ ಬರ್ತಾ ಇದೆ ಅಂತ. ಆದರೆ ಈ ನನ್ನ ಮಗನ್ನ ಸ್ಟೇಷನ್ನಿಂದ ಬಿಡಿಸ್ಕೊಂಡು ಬರೋದಕ್ಕೆ ಹೇಳ್ಬೇಡ. ಕೋಪ ಬರ್ತದೆ. ಯಾಕೇಳು? ಮನೆಗೆ ತಗಡು ಬರ್ತದೆ ಅಂತ. ಅಯ್ಯೋ ತಗಡೆ, ಈ ನಿನ್ನ ಕೋಪನ ನಿನ್ನ ಮಗನ್ನ ಬೆಳೆಸ್ಬೇಕಾದ್ರೆ ತಿದ್ದಬೇಕಾದ್ರೆ ತೋರಿಸ್ಬೇಕಿತ್ತು. ಪ್ರತಿ ಸಲ ನಾನು ಅವನಿಗೆ ಹೊಡೆಯೋಕ್ಕೆ ಕೈ ಎತ್ತಿದ್ರೆ, ಬೈಯಕ್ಕೆ ಬಾಯಿ ತೆಗೆದ್ರೆ, ಅಯ್ಯೋ ರೀ ನನ್ನ ಮಗ ಚಿಕ್ಕವನು ಏನು ಗೊತ್ತಾಗಲ್ಲ ಅಂತ ನನ್ನ ಕೈ ಬಾಯಿ ಕಟ್ಟಾಗ್ತಿದೆ. ಅದು ನೀನು ಮಾಡಿರೋ ತಪ್ಪು. ಇವಾಗ ಕಣ್ಣೀರು ಹಾಕೊಂಡು ಸೆರಗಲ್ಲಿ ಕಣ್ಣೀರು ಒರೆಸ್ಕೊಂಡ್ರೆ ಯಾವ ಪ್ರಯೋಜನನೂ ಇಲ್ಲ. ಮಾವ ನಿಮ್ಮ ಮಾತು ಎಲ್ಲಾವುದು ಒಪ್ತೀನಿ ಮಾವ, ಎಲ್ಲಾವುದು ಒಪ್ತೀನಿ. ಆದ್ರೆ ಇವಾಗ ಅವರು ಅಂತ ದೊಡ್ಡ ತಪ್ಪು ಏನ್ ಮಾಡಿದ್ದಾರೆ ಮಾವ? ನಾವು ಕುಡಿಯೋ ಕಾವೇರಿ ಯಾರು? ಹೆಣ್ಣು. ನಾವು ನಿಂತಿರೋ ಭೂಮಿ ಯಾರು? ಹೆಣ್ಣು. ನಾವು ಆಡೋ ಭಾಷೆ ಕನ್ನಡ, ಹೆಣ್ಣು. ನನ್ನ ಸೊಸೆ ಹೆಣ್ಣು. ನಮ್ಮ ಊರು ಗ್ರಾಮ ದೇವತೆ ಮಾಕಾಳವ್ವ ಹೆಣ್ಣು. ಹಿಂಗಿದ್ದ ಮೇಲೆ ನನ್ನ ದೇವತೆ ಅಂತ ಸೊಸೆ ಮೇಲೆ ಕೈ ಮಾಡಿದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ? ಆಗಕ್ಕಿಲ್ಲ. ನನ್ನ ಮಗ ಜೈಲಲ್ಲೇ ಕೊಳ್ತು ಸಾಯಬೇಕು, ನಾನು ಮಾತ್ರ ಬಿಡಿಸಲ್ಲ. ಇವಾಗೇನು? ನೀವು ಬಿಡಿಸ್ಲಿಲ್ಲ ಅಂದ್ರೆ ನಾನೇ ಹೋಗಿ ಬಿಡಿಸ್ಕೊಂಬತ್ತೀನಿ. ಕಂಪ್ಲೇಂಟ್ ಕೊಟ್ಟಿರೋ ಮಗ ನಾನೇ ಇಲ್ಲಿ ನಿನ್ನ ಮುಂದೆ ನಿಂತಿದ್ದೀನಿ. ಅದೆಂಗೆ ಬಿಡಿಸ್ಕೊಂಡು ಬರ್ತೀಯಾ? ಅದೇನು ಮರ ಕಟ್ಟಿರೋ ಕುರಿ ಮರಿನ ಬಿಡಿಸ್ಕೊಂಡು ಬರೋದಕ್ಕೆ? ನಾಟಿ ಕೋಳಿ ತರ್ತೀನಿ, ಒಳ್ಳೆ ಖಾರವಾಗಿರೋ ಸಾರು ಮಾಡು. ನಾಟಿ ಕೋಳಿ ಸಾರ? ಯಾಕೆ? ಖುಷಿಗೆ ಕಣೆ, ಖುಷಿಗೆ. ತರ್ತೀನಿ, ಎಲ್ಲ ರೆಡಿ ಮಾಡಿಡು. ಅಯ್ಯೋ ಮಾವ, ನಾನು ಬರೋಕ್ಕಾಗಲ್ಲ ಮಾವ, ಇಲ್ಲಿ ಬಿಡ್ತಿಲ್ಲ ನಂಗೆ ಬರೋದಕ್ಕೆ. ಅಲ್ಲ ನಾನು ಬಂದರೆ ಪಾಪ ರತ್ನ ಬೇಜಾರಾಗಲ್ವಾ? ಹಂಗಂದ್ಯಾ? ಮತ್ತು ನಾನು ಒಬ್ಬನೇ ಇರ್ಬೇಕಲ್ಲ ಪಾರು, ಅಪ್ಪನಾದ್ರೂ ಕಳಿಸು ಪಾರು. ಅಯ್ಯೋ ಮಾವ, ಏನು ಗೊತ್ತಾ, ಮಾವ ಏನ ಕಳ್ಸ್ಕೊಡೋಣ ಅಂತ ಅನ್ಕೊಂಡ, ರತ್ನ ಅತ್ತೆ ಬಿಟ್ಲು, ಅದಕ್ಕೆ ಅವ್ರನ್ನ ಕಳ್ಸೋಕ್ಕಾಗಲಿಲ್ಲ. ಬ್ಯಾಡ ಬಿಡು, ನನ್ನ ತಂಗಿ ಕಣ್ಣೀರು ಹಾಕೋದು ಬ್ಯಾಡ. ನಮ್ಮ ಮನೆ ದೀಪ